ಏನಿದೆಲ್ಲ? ಅದು ಭೂಮಿ. ಏನು ನನಗೆ ಈ ತರ ಆಗಿದ್ರು ನೀನ್ ಮಾತ್ರ ನಗ್ತಿದ್ಯಾ? ನನ್ನ ನೋಡಿ ಕಿಂಡಲ್ ಮಾಡ್ತಿದ್ಯಾ? ಭೂಮಿ ಭೂಮಿ ಏನಾಗಿದೆ ನಿಂಗೆ? ಏಯ್, ನಾನು ಹೇಳ್ತಿರೋದು ಕೇಳಿಸ್ತಿಲ್ವಾ ನಿನ್ಗೆ? ಲೂಸಾ ನೀನು? ಬೇಡ ಭೂಮಿ, ಯಾಕೆ ತರ ಆಡ್ತಾ ಇದ್ದೀನಿ? ಏನಾಗಿದೆ ನಿನಗೆ? ಏನಾಗಿದೆ ನಿನಗೆ? ಏಯ್, ಅವಳನ್ನ ಪ್ರಾಣಿ ಅನ್ಕೊಂಡಿದ್ದೀರಾ? ಕೈ ಕಾಲು ಕಟ್ಟಿ ರೂಮಲ್ಲಿ ಹಾಕೋಕೆ ಸ್ವಲ್ಪನಾದ್ರೂ ಮನುಷ್ಯತ್ವ ಇಲ್ವಾ ನಿಮ್ಗೆ? ಪ್ರೀತಿಯಿಂದ ಅವಳನ್ನ ಸಮಾಧಾನ ಮಾಡೋದ್ ಬಿಟ್ಟು ಛೇ. ಏ ಆಕಾಶ್, ಭೂಮಿ ಅವಳ ಪ್ರಾಣಕ್ಕೆ ಅವಳೇ ಅಪಾಯ ಮಾಡ್ಕೋತಾಳೆ ಅನ್ನೋ ಭಯಕ್ಕೆ ನಾವು ಅವಳನ್ನ ಕಟ್ಟು ಹಾಕಿರೋದು. ಅದೆಲ್ಲ ಬೇಡ, ಮೊದ್ಲು ಅವಳನ್ನ ನೆಮ್ಮದಿಯಾಗಿರಕ್ ಬಿಡಿ. ಏನ ಭೂಮಿ? ಅಯ್ಯೋ ಭೂಮಿ, ಭೂಮಿ ಎದ್ದೇಳ್ ಭೂಮಿ, ತಗೋ ವೇಲ್ ಹಾಕು. Happy birthday to you. Happy birthday to you. Happy birthday to ಭೂಮಿ, ಭೂಮಿ ನಿಮ್ಗೆ ಏನಾಗಿದೆ? ಭೂಮಿ ಭೂಮಿ ಸುಮ್ಮನೆ ಕೂತ್ಕೋ. ಭೂಮಿ, ಭೂಮಿ ಯಾರು ಯಾರು ನೀನನ್ನ ಮುಟ್ಟೋದಕ್ಕೆ? ನಿನಗೂ ನನಗೂ ಏನ್ ಸಂಬಂಧ? ಓ ಗೊತ್ತಾಯ್ತು, ನಿನಗೂ ನನ್ನನ್ನು ಅನುಭವಿಸ್ಬೇಕು ಅಂತ ಆಸೆ ಅಲ್ವಾ? ಬಾ ಬಾರೋ, ನನ್ನನ್ನು ಅನುಭವಿಸು ಬಾ. ಮಾವ ಅನ್ಸ್ಕೊಂಡು ಇಲ್ಲಿ ಓಡಾಡ್ತಾ ಇದ್ದೀನಿ. ಹೆಂಗೆ ಕೂತವ್ ನೋಡು. ಮಾಡು ಮಾಡು, ನಿನಗೇನೇನು ಅನ್ನಿಸ್ತದೆ ಎಲ್ಲ ಮಾಡು. ಕಣ್ಣಿಗೆ ಆಳು ಬಾವಿ ಕಾಣ್ತಾ ಇದ್ರು ಬಾವಿಗಿಳಿದು ಅರ್ಥ ಮಾಡೋ ಕೆಲಸ ಮಾಡ್ತಾ ಇದೆಯಾ ನೀನು? ಒಂದು ಹೇಳ್ತೀನಿ ತಿಳ್ಕೊ, ಗಂಡು ಜೀವ ಉರಿಯೋ ದೀಪಕ್ಕೆ ಎಣ್ಣೆ ಬತ್ತಿ ಇದ್ದಂಗೆ, ಹೆಣ್ಣು ದೀಪ ಇದ್ದಂಗೆ. ಕೊನೆ ಖಾಲಿ ಆಗದೆ ಎಣ್ಣೆ, ಸುಟ್ಟೋಗೋದು ಬತ್ತಿ. ಹುಷಾರು. ಹಲೋ, ನಿಮ್ದು ಅಂತ ಒಂದು ದೀಪ ಇರೋದಕ್ಕೆ ಎಣ್ಣೆ ಒಂದ್ ಕಡೆ ಚೆಲ್ಲಿ ಸಂಸಾರಕ್ಕೆ ಬೆಳಕಾಗೋದು. ಇಲ್ಲ ಅಂದ್ರೆ ಇನ್ಯಾವ ಮ್ಯಾಚ್ ಹೊಡ್ಕೊಂಡು ಹೋಗ್ತಾ ಇದ್ರು. ಹಲೋ, ಮಾರ್ಕ್ಸ್ ಹುಡಿಕೊಂಡು ಹೋಗಕ್ಕೆ ನೀವೇ ಕಾರಣ. ಮದುವೆ ಆದ ಹೊಸದ್ರಲ್ಲಿ 360 ml ಪೆಪ್ಸಿ ಬಾಟ್ಲ್ ತರ ಇರ್ತೀರಿ. ಮದುವೆ ಆದ ಒಂದೇ ವರ್ಷಕ್ಕೆ 5 ಲೀಟರ್ ವಾಟರ್ ಕ್ಯಾನ್ ತರ ಆಗ್ಬಿಟ್ರೆ ಗಂಡು ಸಿಲಿಂಡ್ರಿ ಮಾಡ್ತಾರೆ. ಆ ಬಾಟ್ಲ್ ನೀರ್ ತುಂಬಿಸೋದಕ್ಕೆ ಪಕ್ಕದ ಮನೆಯನ್ನ ಬರ್ತಾನೆ. ನಮಗೆ ಎಣ್ಣೆ ಬಗ್ಗೆ ಗೊತ್ತು, ನೀರ್ ಬಗ್ಗೆ ಗೊತ್ತಿಲ್ಲ. ಏ ಹೋಗಲೇ ಹೋಗಲೇ, ಮಾತಾಡಪ್ಪ. ಏ ಎಲ್ಲೋದೇವ್ನು? ಏನಪ್ಪ ಇದು ಅಕಾಲದಲ್ಲಿ ಮಳೆ? ತುಂಬಾ ಜೋರ್ ಮಳೆ ಅಲ್ವಾ? ಕಣ್ಕಾಣ್ಸಲ್ವಾ ಗೂಬೆ? ಸ್ವಾಮಿ ದೇವ ಹಸುವೆಯನ್ನ ತಾಳಲಾರೆ ಕಾಪಾಡ. ಯಾರೋ ಹಾಡ್ತಾ ಇದ್ದಂಗಿದೆ. ಸಹಾಯ ಮಾಡಿ ಸರ್. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಹಸುವೆಯನ್ನ ತಾಳಲಾರೆ ಕಾಪಾಡಯ್ಯ. ಸಹಾಯ ಮಾಡಿ ಸರ್. ಬರ ಇಲ್ಲಿ. ಸರ್, ಈ ಹಾಡು ಬಿಟ್ಟರೆ ಬೇರೆ ಹಾಡು ಬರೋದೇ ಇಲ್ವಾ ನಿಮಗೆ? ನಾನು ಹುಟ್ಟದಾಲಿಂದ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿದೆ. ಎಂತೆಂಥ ಹಾಡುಗಳಿದೆ. ಊರಿಗೊಬ್ಳೆ ಪದ್ಮಾವತಿ, ಚಲ್ಲಿತೋ ಚಲ್ಲಿತೋ ಪಾಯಸ ಚಲ್ಲಿತೋ,
ಯಾಕ ನಿನ್ನ ಮಗಳು ನನಗೆ ಎಂತೆಂತ ಹಾಡುಗಳಿದೆ ಹೊಸ ಹಾಡು ಹಾಡಿ ಒಂದು 4 ಕಾಸು ಜಾಸ್ತಿ ಬೀಳುತ್ತೆ. ಹಾಡು ಹಳೇದಾದರೂ ನಮ್ಮ ನೋವು ಹಳೇದ ಬುದ್ಧಿ, ಸಹಾಯ ಮಾಡಿ ಬುದ್ಧಿ. ಓಹೋ ಏನಪ್ಪ ಅಂತ ನಾವು ನಿಮ್ಮದು? ಇವಳ ಹೆಸರು ಜ್ಯೋತಿ ಅಂತ. ನಾವಿಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದೀವಿ ಬುದ್ಧಿ. ಮದುವೆ ಮಾಡ್ಕೋಬೇಕು ಅಂತ ದುಡ್ಡಿಗಾಗಿ ಬೆಳಗ್ಲಿಂದ ಗಂಟ್ಲು ಕಿತ್ತೋಗೋವರೆಗೂ ಆಡಿದ್ರು. 10 ರೂಪಾಯಿ ಹುಡ್ತಾ ಇಲ್ಲ. ಸಹಾಯ ಮಾಡಿ ಬುದ್ಧಿ. ಸರಿ ಆಯ್ತು ಬಿಡು. ಶಿವ ಆ ಪ್ರೀತಿಲಿ ಅದೇನು ತುಂಬ್ಕೊಳ್ಸೋನೋ ಏನೋ. ಏನಪ್ಪ ಈಶ್ವರ ಡೈರೆಕ್ಟ್ರೇ, ನೀನು ನೋಡಿದ್ರೆ ಪಕ್ಕದಲ್ಲಿ ಪಾರ್ವತಮ್ಮನ ತಲೆ ಮೇಲೆ ಗಂಗೆನ ಕೂರಿಸ್ಕೊಂಡು ಆರಾಮಾಗಿ ಕುಂತಿದ್ಯಾ. ಭೂಲೋಕದ ಕತೆ ಗೊತ್ತಾ ನಿನಗೆ? ಎಷ್ಟೋ ಜನ ಪ್ರೀತಿ ಸಕ್ಸಸ್ ಆಗದೆ ನಿನ್ನ ಪಾದ ಬಂದು ಸೇರ್ಕೊಂಡವ್ರು ಗೊತ್ತಾ? ನಾನೊಂದು ಕೇಳ್ತೀನಿ, ಪ್ರೀತಿ ಕುರುಡು ಅಂತಾರೆ. ಈ ಕುರುಡ್ರು ಇಬ್ಬರು ಮನಸ್ಸಿನಲ್ಲಿ ಪ್ರೀತಿ ಬೀಜ ಬಿತ್ತುಬಿಟ್ಟು ಮಜಾ ತಗೋತಾ ಇದೆಯಾ? ಇದು ನಿನಗೆ ಸರಿ ಅನಿಸುತ್ತಾ? ನಿಮ್ಮ ಯೋಚನೆ ತಪ್ಪು ಸ್ವಾಮಿ. ದೇವರು ಎಲ್ಲ ಕಡೆ ಎಲ್ಲರ ಜೊತೆ ಇರೋಕ್ಕಾಗಲ್ಲ ಅಂತ ಬಾಲ್ಯದಲ್ಲಿ ತಾಯಿನ, ಯೌವನದಲ್ಲಿ ಗಂಡಿಗೆ ಹೆಣ್ಣನ್ನು, ಹೆಣ್ಣಿಗೆ ಗಂಡನ್ನು ಸೃಷ್ಟಿ ಮಾಡಿದ ಸ್ವಾಮಿ. ಮುಪ್ಪಿನಲ್ಲಿ ಮಕ್ಕಳು ಮೊಮ್ಮಕ್ಕಳು ಪ್ರೀತಿ ತೋರಿಸಿ ದೇವರು ಸದಾ ಜೊತೆಗಿರ್ತಾನೆ ಸ್ವಾಮಿ. ದೇವ್ರ ರೂಪನೇ ಪ್ರೀತಿ ಸ್ವಾಮಿ. ಅದಕ್ಕೆ ದೇವರು ಕಾಣಲ್ಲ, ಪ್ರೀತಿನೂ ಕಾಣಲ್ಲ. ಹಾಗಲ್ಲಯ್ಯ, ಇಲ್ಲೋಣ ನಮ್ಮ ಹುಡುಗ ಎಲ್ಲ ಸೊರಿ ಇದ್ದು ಪ್ರೀತಿಲಿ ಬಿದ್ದು ವಿಲ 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 ಅಂತ ಒದ್ದಾಡಿ ಸಾಯ್ತಾವನೆ. ನಿಮ್ಮದು ಹೆಂಗೆ ಅಂತ? ಇಲ್ಲ ಸ್ವಾಮಿ, ಪ್ರೀತಿ ಪಡೆಯೋಕ್ಕೆ ಹೊರನೋಟಕ್ಕೆ ಕಣ್ಣಿದ್ರೆ ಸಾಲದು, ಒಳಮನ್ಸಿಗೆ ಕಣ್ಣಿರ್ಬೇಕು ಸ್ವಾಮಿ. ಶಭಾಷ್. ನಾವು ಕುರುಡರಾಗಿರ್ಬೋದು ಸ್ವಾಮಿ, ಅದೇ ನಮ್ಮ ಪ್ರೀತಿ ಕುರುಡಲ್ಲ. ಅದಕ್ಕೆ ನಮ್ಮ ಪ್ರೀತಿ ಇನ್ನೂ ಗಟ್ಟಿಯಾಗಿದೆ. ಕಣ್ಣಿದ್ದೋರೇನೋ ಅಂದ ಚಂದ, ಕಾರು ಬಂಗ್ಲೆ ಆಸ್ತಿ ಅಂತಸ್ತು ನೋಡಿ ಪ್ರೀತಿಸಿ ಮದುವೆ ಆಗ್ತಾರೆ. ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಹೆಂಗುಟ್ಟು ಅಂತ? ಅಂದ ಚಂದ ನೋಡ್ಬಿಟ್ಟೋ ಪ್ರೀತಿನೇ ಅಲ್ಲ ಬುದ್ಧಿ, ಅದು ಬೇರೆನೆ. ನಾವಿಬ್ರು ಕುರುಡ್ರು, ನಮ್ಮ ಪ್ರೀತಿನೂ ಕಾತ್ಲಲ್ಲೇ ಉಟ್ಕೊಂತು. ಅಣ್ಣ ಬೇಡಣ್ಣ, ಬಿಟ್ಬಿಡ್ರಣ, ನಾನು ನಿಮ್ಮ ತಂಗಿ ಇದ್ದಂಗೆ ಬಿಟ್ಬಿಡ್ರಣ. ಅಯ್ಯೋ ಶಿವನೇ, ಯಾರೋ ಪಾಪಿಗಳು ಹೆಣ್ಮಗನ ಹಾಳು ಮಾಡ್ತಾ ಇದ್ದಾರಲ್ಲಪ್ಪ. ಏನಪ್ಪ ಮಾಡೋದೀಗ? ಏಯ್, ಯಾರೋ ನೀವು ಬಡ್ಡಿ ಮಕ್ಕಳ? 104 ಹೋಗಿ ಆ ಬಡ್ಡಿ ಮಕ್ಕಳ ಕೈಕಾಲು ಮುರಿದು ಎತ್ತಕೊಂಬಾರ. 104 ಚೇಸ್ ಮಾಡ್ರ ನನ್ನ ಮಕ್ಕಳ, ಬಿಡಬೇಡಿ, ಓಡಿ. ನಿಮಗೆ ಪುಣ್ಯ ಬರಲಿ ಸರ್, ನನ್ನ ಮಾನ ಕಾಪಾಡಿದ್ರಿ ಸಾರ್. ಓ, ಅವ್ರನ್ನ ಹಿಡಿಯೋಕೆ ಅವ್ರ ಹಿಂದೇನೆ ಹೋದ್ರೇನೋ. ಹೆಂಗಪ್ಪ ಶಿಮ್ನೆ ದಾರಿಗೆ ಹೋಗೋದು? ಅಮ್ಮ ಅಮ್ಮ, ಏನಾಯ್ತಮ್ಮ? ಯಾವ ಕಡೆ ಕಾಲಿಟ್ರು ಬರೀ ಕಲ್ಲು ಮುಳ್ಳು ಗ್ಲಾಸೇ ಇದ್ದಂಗಿವೆ. ಸ್ವಲ್ಪ ರೋಡಿಗೆ ಬಿಡಿ ಬನ್ನಿ ಸರ್. ನೋಡ್ಕೊಂಡು ನೀನೇ ಬಾರಮ್ಮ. ಕಣ್ ಕಾಣಲ್ಲ, ಕುರುಡಿ, ನೀವೇ ಬನ್ನಿ ಸರ್. ನಾನು ಹೆಂಗ್ ಬರಲಿ, ನಾನು ಕುರುಡ. ಇದೇನು ಸರ್ ಹಿಂಗೆ ಹೇಳ್ತೀರಾ? ಪೊಲೀಸ್ನವ್ರಲ್ವಾ ನೀವು? ಇಲ್ಲಮ್ಮ, ನಾನೇ ಪೊಲೀಸ್ ಥರ ಮಾತಾಡಿದೆ. ಈ ಕುರುಡ ಅವ್ರ ಹತ್ರ ಹೊಡೆದಾಡಿ ಬಿಡ್ಸೋಕ್ಕಾಗುತ್ತಾ? ಅದಕ್ಕೆ ನಾಟಕ ಮಾಡಿದೆ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. ಕಲಾವಿದ ಕಣೆ ನೀನು, ಕತ್ಲಲ್ಲೇ ಕ್ಯಾಚ್ ಹಾಕ್ಬಿಟ್ಟಿದ್ಯಾ? ಈ ಥರ ಕತ್ಲಲ್ಲಿ ಹುಟ್ಟಿದ ಪ್ರೀತಿಗೆ ಬೆಳಕು ಹುಡುಕ್ತಾ ಇದ್ದೀವಿ. ಸಹಾಯ ಮಾಡಿ ಬುದ್ಧಿ, ಸಹಾಯ ಮಾಡಿ ಬುದ್ಧಿ. ಒಂದು ಕೆಲಸ ಮಾಡು, ಹೇಳಿ ಬುದ್ಧಿ. ನಿಮ್ಮಿಬ್ಬರು ಪ್ರೀತಿ ಅನುಭವನ ಒಂದು ಹಾಡಿನ ರೂಪದಲ್ಲಿ ಹಾಡಿ, ಚೆನ್ನಾಗಿ ಹಾಡಬೇಕು. ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ ನಿಮ್ಮಿಬ್ಬರು. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಬುದ್ಧಿ. ಓಕೆ. ಜ್ಯೋತಿ, ಯಾವ ಹಾಡಾಡೋಣ? ಅವತ್ತು ನನ್ನ ಮೇಲೆ ಕವನ ಕಟ್ಟಿದ್ಯಲ್ಲ, ಅದನ್ನೇ ಹಾಡಲ್ಲಿ ಹೇಳೋಣ. ಅದನ್ನೇ ಆಡೋಣ. ಕುರಿ ನಂಬರ್ 1 ಹಳ್ಳಕ್ಕೆ ಬಿತ್ತಲ್ರು. ಎರಡನೇ ಬಕ್ರ ಕತ್ಕೊಯಿಸ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದೆ. ಯಾವ ಆಂಗಲ್ ನೋಡಿದ್ರು ಸೂಪರ್. ಮೂರನೇ ನಾಮರ್ದ 3 ನಾಮ ಹಾಕೊಳೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಲೋಡ್ರು ಎದೆಯೊಳಗೆ ಇರ್ಬೇಕಾಗಿದ್ ಹೃದಯ ಮಂಡಿ ಕೆಳಗ್ ಬಂದಿದೆ. ಏಯ್, ನನ್ನ ಮಾತ್ ಕೇಳಿ, ಪಬ್ಲಿಕ್ ಅಲ್ಲಿ ಏನು ಮಾಡೋದ್ ಬೇಡ. ನಮ್ಮ ಮಾಮೂಲ್ ಪ್ಲೇಸಿಗೆ ತಗೊಂಡ್ ಹೋಗೋಣ, ಸೇಫು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಜನ ಚಪ್ಪಲಿ ಹೊಡಿತಾರೆ. ನನ್ನ ಮಾತ್ ಕೇಳ್ರು. ಏಯ್, ನೋಡೋಣ ಪಬ್ಲಿಕ್ ಅಲ್ಲಿ ಹೇಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ರೊಮ್ಯಾನ್ಸ್ ಮಾಡ್ತಿದ್ದಾಳೆ. ನಾವು ಪಬ್ಲಿಕ್ ಅಲ್ಲೇ ಅವಳನ್ನ ಅನುಭವಿಸ್ಬೇಕು. ಆಗ್ಲೇನೆ ಕಿಕ್ಕು ಮಜಾ ಥ್ರಿಲ್ ಸಿಗೋದು. ನಿನಗಿಷ್ಟ ಇಲ್ಲ ಅಂದ್ರೆ ನೀನ್ ಇಳಿದೋಗು, ನಾವೆಲ್ಲ ಮುಗಿಸ್ಕೊಂಡ್ ಬರ್ತೀವಿ. ಬೇಡ ಕಣ್ರು, ಎತ್ತ ಗಾಡಿನ ಅವಳು ಮಿಸ್ ಆಗ್ಬಿಡ್ತಾಳೆ. ಇಳಿದೋಗು.
ಥ್ಯಾಂಕ್ ಯು ಸರ್. ನಿಂತ್ಕೊಳ್ರಲ್ಲ. ಅಯ್ಯೋ